ಈ ಕ್ಷೇತ್ರವನ್ನು ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ ಇಂದ್ರ ಶೌಚ ವಿಧಾನಾತ್ತೆ ನ ಶುಚೀಂದ್ರಾತಿ ಪೌರುಷಂ ಅನಿಂದ್ರಸ್ಯ ಮನಶೌಚಂ ಮಮ ಕೃತ್ವ ತದಾರ್ಜಯ ಇದು ಶುಚೀಂದ್ರ ಕ್ಷೇತ್ರ ಇಂದ್ರದೇವರನ್ನು ಶುಚಿ ಮಾಡಿದ ಕ್ಷೇತ್ರ ಶುಚೀಂದ್ರ ಕ್ಷೇತ್ರ ಇಂದ್ರದೇವರಿಗೆ ಒಂದು ಮಿಥ್ಯಾಪವಾದ ಬಂತು ಏನು ಮಿಥ್ಯಾಪವಾದ ಅಹಲ್ಯೆಯ ಸಮಾಗಮ ಮಾಡಿದರು ಅಹಲ್ಯೆಯನ್ನು ಬಲಾತ್ಕಾರ ಮಾಡಿದರು ಇಂದ್ರದೇವರು ಇದೇ ಮಿಥ್ಯಾಪವಾದ ವಾಸ್ತವಿಕವಾಗಿ ವೇದಗಳಲ್ಲಿ ಅಹಲ್ಯಾಯೈ ಜಾರ ಅಂತ ಗೌತಮ ಋಷಿಗಳ ಅಭಿವೃದ್ಧಿಯ ಹೊಂದಿರುವಂತಹ ತಪಸ್ಸನ್ನು ಯೋಗ್ಯತೆಯನ್ನು ಮೀರಿ ಸಂಪಾದನೆ ಮಾಡಿದ ತಪಸ್ಸನ್ನು ಶಾಪದ ನೆಪದಿಂದ ಕಡಿಮೆ ಮಾಡುವ ಭಗವತ್ ಸಂಕಲ್ಪವನ್ನು ಹೊತ್ತುಕೊಂಡು ಹೋದವರು ಇಂದ್ರದೇವರು ಆದರೆ ಶಚಿಯಂತಹ ಸ್ಫುರದ್ರೂಪಿಣಿಯಾದ ಪತ್ನಿ ಇದ್ದಾಗ ಒಬ್ಬ ಋಷಿಪತ್ನಿಯನ್ನು ಇಂದ್ರದೇವರು ಕಾಮಿಸಿದ್ರು ಅಂತ ಹೇಳುವುದೇ ಮಿಥ್ಯಾಪವಾದ ಇದರಲ್ಲಿ ಇಂದ್ರದೇವರಿಗೆ ಯಾವುದೇ ಪಾಪಗಳ ಸಂಚಾರ ಆಗಿಲ್ಲ ಅನ್ನುವುದು ಮಧ್ವಮತ ಆದರೂ ಜಗತ್ತಿನ ಜನಗಳೆಲ್ಲ ಇಂದ್ರದೇವರು ಕೂಡ ಅಹಲ್ಯೆಯ ಸಂಗ ಮಾಡಿದ್ರು ಅನ್ನುವ ಮಿಥ್ಯಾಪವಾದ ಆ ಭೂಲೋಕದಲ್ಲೇ ಈ ಮಿಥ್ಯಾಪವಾದಗಳನ್ನು ಹಾಕೋದು ದೇವತೆಗಳಿಗೆ ಯಥಾರ್ಥ ಜ್ಞಾನ ಇದೆ ಅವರೇನು ತಪ್ಪು ಮಾತನಾಡೋದಿಲ್ಲ ಈ ಭೂಲೋಕದ ಜನರು ಇಲ್ಲ ಸಲ್ಲದ ಕಥೆಗಳನ್ನು ಕಟ್ಟುತ್ತಾರೆ ಮತ್ತೆ ಇನ್ನೊಬ್ಬರ ಬಗ್ಗೆ ಮಿಥ್ಯಾಪವಾದ ಹಾಕುವುದು ಅದನ್ನು ಮನಸ್ಸಿನಲ್ಲಿ ಎಂಜಾಯ್ ಮಾಡೋದರಲ್ಲಿ ಬಹಳ ಆಸಕ್ತಿ ಈ ಮನುಷ್ಯ ಲೋಕದವರಿಗೆ ಹಾಗಾಗಿ ಮನುಷ್ಯ ಲೋಕದಲ್ಲಿ ಇಂತಹ ಅಪವಾದ ಬಂದಾಗ ಮನುಷ್ಯರ ಸಾಧನೆಗಳು ನಾಶ ಆಗಬಾರದು ದೇವತೆಗಳ ಬಗ್ಗೆ ತಪ್ಪು ತಿಳಿದರೆ ಭೂಲೋಕದ ಸಜ್ಜನರ ತಪಸ್ಸು ಹಾನಿ ಆಗುತ್ತೆ ಆ ದೃಷ್ಟಿಯಿಂದ ಯಾವುದೇ ಅಪವಾದ ಇಲ್ಲ ಅಂತ ಕುಪ್ಸಿತವಾದ ಅಪವಾದವನ್ನು ಕೂಡ ಪರಿಹಾರ ಮಾಡಿಕೊಳ್ಳುತ್ತೇನೆ ಭೂಲೋಕದಲ್ಲಿ ಅಂತ ನಿರ್ಣಯ ಮಾಡಿಕೊಂಡು ಇಂದ್ರದೇವರು ಈ ಶುಚೀಂದ್ರ ಕ್ಷೇತ್ರಕ್ಕೆ ಬಂದರು ಇಲ್ಲಿ ವಿಷ್ಣುವಿನ ಸನ್ನಿಧಾನದಿಂದ ಹಿಡಿದು ರುದ್ರದೇವರ ಸನ್ನಿಧಾನ ತನಕ ಇರುವ ಪವಿತ್ರವಾದ ತಾಣ ಇದು ಅದ್ಭುತವಾದ ಪುಷ್ಕರಣಿ ಇದೆ ಒಳಗಡೆ ದತ್ತಾತ್ರೇಯನ ವಿಗ್ರಹ ಶ್ರೀನಿವಾಸನ ವಿಗ್ರಹ ವಿಶೇಷವಾಗಿ ರುದ್ರದೇವರ ಅರ್ಚಾಮೂರ್ತಿ ಎಲ್ಲದರ ನಡುವೆ ಅತ್ಯಂತ ಭೂಗರ್ಭದಿಂದ ಎದ್ದು ಬಂದಿರುವಂತಹ ಶ್ರೇಷ್ಠವಾದ ಆಂಜನೇಯ ಮುಖ್ಯಪ್ರಾಣ ಇಲ್ಲಿ ನವೀನ ಆ ಎಳಚಿತ್ತಾಯ ಅನ್ನೋರು ಧರ್ಮಸ್ಥಳದ ಶಿಶಿರದ ಕಡೆಯವರೇ ಆರಾಧನೆ ಮಾಡ್ತಾ ಇದ್ದಾರೆ ವಿಶೇಷವಾಗಿ ತೋಳವ ಕ್ಷೇತ್ರದವರೇ ಪರಂಪರೆಯಿಂದ ಇಲ್ಲಿ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ ಮುಖ್ಯಪ್ರಾಣದೇವರನ್ನು ಶುಚಿ ಅಂದರೆ ಮುಖ್ಯಪ್ರಾಣದೇವರು ಆ ಶುಚಿಯಾಗಿರುವಂತಹ ಮುಖ್ಯಪ್ರಾಣದೇವರ ಬಳಿ ಇಂದ್ರದೇವರು ಬಂದಿದ್ದಾರೆ ಅಂತಲೂ ವ್ಯಾಖ್ಯಾನ ಮಾಡಬಹುದು ಶುಚಿಯಾದ ಕ್ಷೇತ್ರಕ್ಕೆ ಇಂದ್ರದೇವರು ಬಂದಿದ್ದಾರೆ ಶುಚಿಯೇವ ಇಂದ್ರಃ ಏಷಾಂತೆ ಅಂತಲೂ ವ್ಯಾಖ್ಯಾನ ಮಾಡಬಹುದು ಶುಚಿ ಅಂದರೆ ಮುಖ್ಯಪ್ರಾಣ ಹಂಸ ಶುಚಿ ಷತ್ ಅಂತನಬೇಕಾದ್ರೆ ಶುಚಿ ಶಬ್ದಕ್ಕೆ ಮುಖ್ಯಪ್ರಾಣ ಅಂತ ವ್ಯಾಖ್ಯಾನ ಮಾಡಿದ್ದಾರೆ ಶುಚಿನಾಮಕನಾದ ಮುಖ್ಯಪ್ರಾಣ ದೇವರೇ ಇಂದ್ರ ದೇವತೆಗಳಿಗೆಲ್ಲ ಒಡೆಯರಾಗಿದ್ದಾರೆ ಅಂತಹ ಕ್ಷೇತ್ರ ಇದು ಇಲ್ಲಿ ಕ್ಷೇತ್ರಕ್ಕೆ ಬಂದು ಇಂದ್ರದೇವರು ಮೇಷಮಾಸದಲ್ಲಿ ಮಧ್ಯಾಹ್ನ ಕಾಲದ ಸೂರ್ಯ ಕಿರಣ ತಾಗಿದ ಕೂಡಲೇ ಅವರ ಮಿಥ್ಯಾಪವಾದ ಎಲ್ಲ ಪರಿಹಾರ ಆಯಿತಂತೆ ಮೇಷಮಾಸದ ಮೇಷ ಸಂಕ್ರಮಣದ ಕಾಲದಲ್ಲಿ ಮಧ್ಯಾಹ್ನ ಕಾಲದಲ್ಲಿ ಬಂದು ಬಿಸಿ ಬಿಸಿಯಾದ ತುಪ್ಪದ ಜೊತೆಗೆ ಇಂದ್ರದೇವರು ತಮ್ಮ ಕೈಯಲ್ಲಿರುವಂತಹ ಬಂಗಾರದ ಉಂಗಿರವನ್ನು ದಾನ ಮಾಡಿದ್ರಂತೆ ಮಿಥ್ಯಾಪವಾದ ಪರಿಹಾರ ಮಾಡಿಕೊಳ್ಳಿಕ್ಕೆ ಅವರ ಮಿಥ್ಯಾಪವಾದ ಎಲ್ಲ ಪರಿಹಾರ ಆಯಿತು ಅಂತ ಸ್ಥಳ ಪುರಾಣ ಇಲ್ಲಿಯ ಕಥೆ ಇದೆ ಅದನ್ನು ಇಟ್ಟುಕೊಂಡು ಗುರುರಾಜರ ಸ್ತೋತ್ರ ಮಾಡ್ತಾ ಇದ್ದಾರೆ ಇಂದ್ರ ಶೌಚ ವಿಧಾನಾತ್ತೆ ನ ಶುಚೀಂದ್ರಾತಿ ಪೌರುಷಾತ್ ಇಂದ್ರ ಶೌಚ ವಿಧಾನಾತ್ ಇಂದ್ರದೇವರಿಗೆ ಶುಚಿತ್ವವನ್ನು ದಾನ ಮಾಡಿದ್ರಿಂದ ಈ ಕ್ಷೇತ್ರವೇ ನಿನ್ನ ಮಹಿಮೆ ದೊಡ್ಡ ಸ್ಥಿತಿ ಅಲ್ಲ ನಿನ್ನ ಪೌರುಷವನ್ನು ಇಂದ್ರದೇವರಿಗೆ ಶುಚಿಯನ್ನು ಮಾಡಿದೆ ಎನ್ನುವ ಕಾರಣದಿಂದ ನಾನು ನಿನ್ನ ಪೌರುಷವನ್ನು ಪರಿಗಣಿಸೋದಿಲ್ಲ ನಿನಗೆ ಸಾಮರ್ಥ್ಯ ಇದ್ದರೆ ಈ ಕ್ಷೇತ್ರಕ್ಕೆ ನಿಜವಾದ ತಾಕತ್ತಿದ್ದರೆ ಅಶುಚಿಯಾದ ನನ್ನನ್ನು ಪವಿತ್ರ ಮಾಡು ಇಂದ್ರದೇವರು ಯಾವತ್ತೂ ಶುಚಿಯಾಗೇ ಇದ್ದಾರೆ ಅದೇನು ದೊಡ್ಡ ಸ್ಥಿತಿ ಅಲ್ಲ ಅಶುಚಿಯಾದ ಈ ಇಂದ್ರನನ್ನು ವಿಜಯೀಂದ್ರನನ್ನು ಅಥವಾ ಅಶುಚಿಯಾದ ಮನುಷ್ಯರನ್ನು ಪವಿತ್ರ ಮಾಡಿದರೆ ವಾದಿರಾಜರು ಹಾಗೆ ಹೇಳಿದ್ದಾರೆ ಅನಿಂದ್ರಸ್ಯ ಇಂದ್ರನಾಗದೇ ಇರುವಂಥವರು ವಿಜಯೀಂದ್ರ ಅಂತ ಹೆಸರಿಟ್ಟುಕೊಂಡಿರ್ತಾರೆ ಆಯಿತಾ ಇಂದ್ರನೇ ಅಲ್ಲ ಅವನು ಅವರು ಮಾನಸಿಕವಾದ ಅಂತಹ ಪರಿಪೂರ್ಣವಾದ ಶುದ್ಧಿಯನ್ನು ಹೊಂದಿಲ್ಲ ನಮ್ಮಂಥವರಿಗೇನಾದರೂ ನೀನು ಶುಚಿತ್ವವನ್ನು ದಾನ ಮಾಡಿದರೆ ನೀನು ಶುಚೀಂದ್ರನಾಗ್ತಿ ಆವಾಗ ನಿನ್ನ ಪೌರುಷವನ್ನು ತೋರಿಸು ಅಂದ್ರೇನು ಪಾಪವನ್ನು ಪರಿಮಾರ್ಜನೆ ಮಾಡುವಂತಹ ಸಾಮರ್ಥ್ಯದಲ್ಲಿ ತೋರಿಸಬೇಕು ಪಾಪಿಗಳ ವಿಷಯದಲ್ಲಿ ತೋರಿಸಬೇಕು ನಿಷ್ಪಾಪಿಗಳ ವಿಷಯದಲ್ಲಿ ನಾನು ಪಾಪವನ್ನು ಪರಿಹಾರ ಮಾಡಿದೆ ಅನ್ನೋದು ದೊಡ್ಡ ಪೌರುಷ ಅಲ್ಲ
ಇಂದ್ರದೇವರಲ್ಲಿ ದೋಷವೇ ಇಲ್ಲ, ಅದು ಮಿಥ್ಯಾಪವಾದ. ಅದನ್ನು ಪರಿಹಾರ ಮಾಡಿದರು, ಇಂದ್ರದೇವರ ಪಾಪವನ್ನು ಪರಿಹಾರ ಮಾಡಿದ್ರು. ಕ್ಷೇತ್ರ ದೊಡ್ಡಸ್ತಿಕೆ ಅಲ್ಲ, ನಿಜವಾದ ಪಾಪಿಗಳ ಪಾಪವನ್ನು ಪರಿಹಾರ ಮಾಡಿದಾಗಲೇ ನಿನ್ನ ಪೌರುಷ ಅನ್ನೋದು ಸಾಬೀತಾಗುತ್ತೆ. ಅನಿಂದ್ರಸ್ಯ ಮನಃಶೌಚಂ ಮಮ ಕೃತ್ವ ತದಾರ್ಜಯ. ನನ್ನಂತಹ, ಅದು ವಾದಿರಾಜರಿಗೆ ಹೇಳಿದ್ದಲ್ಲ, ನನ್ನಂತಹ ವಿಜಯೇಂದ್ರನಂತಹ ವ್ಯಕ್ತಿಗಳಿಗೆ ಹೇಳಿದ್ದು. ಏನು, ಇಂದ್ರನೇ ಅಲ್ಲದೇ ಇರುವಂತಹ ವ್ಯಕ್ತಿಗಳು ಇಂದ್ರ ಅಂತ ಹೆಸರಿಟ್ಟುಕೊಂಡಿರ್ತಾರೆ, ಮನಃಶುಚಿಯೇ ಇಲ್ಲದೇ ಇದ್ದವರು ಅಶುಚಿಯಾಗಿರ್ತಾರೆ. ಅಂಥವರ ವಿಷಯದಲ್ಲಿ ನೀನು ಮನಃಶೌಚವನ್ನು ದಾನ ಮಾಡಿ ಅವರಿಗೆ ಬರುವ ಮಿಥ್ಯಾಪವಾದಗಳನ್ನು ಪರಿಹಾರ ಮಾಡಿ, ಅಥವಾ ಅವರಿಗೆ ಬರುವ ಅಶುಚಿಗಳನ್ನು ಪರಿಹಾರ ಮಾಡಿ ನೀನು ಪೌರುಷವನ್ನು ತೋರಿಸಿಕೋ. ತದ ಆರ್ಜಯ, ತತ್ ಅಂದರೆ ಆ ಪೌರುಷ, ಅದನ್ನು ಆರ್ಜಯ ಸಂಪಾದನೆ ಮಾಡಿಕೋ. ಪರಾಕ್ರಮಿಗಳು ಶುಚಿಯಾಗಿದ್ದವರ ವಿಷಯದಲ್ಲಿ ಶುಚಿತ್ವವನ್ನು ದಾನ ಮಾಡಿದ್ದೇನೆ ಎನ್ನುವುದು ನಿನ್ನ ಹೆಗ್ಗಳಿಕೆ ಅಲ್ಲ. ಅಶುಚಿಯಾದವರಲ್ಲಿರುವಂಥ ಅಶುಚಿತ್ವವನ್ನು ಪರಿಹಾರ ಮಾಡಿದರೆ ಅವಾಗ ನಿನಗೆ ನಿಜವಾದ ಹೆಗ್ಗಳಿಕೆ ಅಂತ. ವಾದಿರಾಜರು ಅಂದರೆ ಒಂದು ಚಮತ್ಕಾರ, ವಾದಿರಾಜರು ಅಂದರೆ ಒಂದು ಸ್ವಾರಸ್ಯಕರವಾದ ಒಂದು ತಮಾಷೆ, ಆಧ್ಯಾತ್ಮಿಕವಾದ ವಿನೋದಗಳು. ಹೀಗೆ ಈ ಕ್ಷೇತ್ರದ ಮಹಿಮೆಯನ್ನು ಈ ಶುಚೀಂದ್ರ ಕ್ಷೇತ್ರಕ್ಕೆ ರುದ್ರದೇವರಿದ್ದಾರೆ, ದತ್ತಾತ್ರೇಯ ಮೂರ್ತಿ ಇದೆ, ಬರಬೇಕಾ, ವೈಷ್ಣವರಿಗೆ ಇದು ಯೋಗ್ಯವಾ ಅಯೋಗ್ಯವಾ, ಯಾವ ಸಂಶಯವೂ ಬೇಡ. ವೈಷ್ಣವಾಗ್ರಣಿಗಳಿಗೆ ಆಗಿರುವಂತಹ ರುದ್ರದೇವರಿದ್ದಾರೆ, ಭಗವಂತನ ಮಹಾಸನ್ನಿಧಾನ ಇದೆ, ಇದೆಲ್ಲವೂ ಕೂಡ ವಿಷ್ಣುವಿನ ಸನ್ನಿಧಾನ ಇರುವಂತಹ ಕ್ಷೇತ್ರ, ವಾಯುದೇವರ ಸನ್ನಿಧಾನ ಇದೆ, ಇಂದ್ರಾದಿ ದೇವತೆಗಳು ಕೂಡ ಉಪಾಸನೆ ಮಾಡಿದ ಪುಣ್ಯಭೂಮಿ ಇದು, ಪ್ರಾಚೀನ ಇತಿಹಾಸ ಇದೆ, ಅಗಸ್ತ್ಯ ಮೊದಲಾದ ಋಷಿಗಳೆಲ್ಲ ಇಲ್ಲಿ ವಿಶೇಷವಾಗಿ ಸೇವೆ ಮಾಡಿರುವ ಕೈಂಕರ್ಯ ಮಾಡಿದ ಕ್ಷೇತ್ರ. ಅಂತಹ ಕ್ಷೇತ್ರದಲ್ಲಿ ಬಂದರೆ ಎಂಥವರ ಮನಸ್ಸು ಕೂಡ ಪರಿಶುದ್ಧವಾಗುತ್ತೆ ಅಂತಹ ಕ್ಷೇತ್ರ. ಅದರ ಜೊತೆಗೆ ಒಂದು ಸೂಚನೆ ಮಾಡಿದ್ದಾರೆ, ಯಾರಿಗಾದರೂ ಮಿಥ್ಯಾಪವಾದ ಪರಿಹಾರವಾಗ್ತಾ ಇಲ್ಲ ಅಂದರೆ ಮೇಷಮಾಸದಲ್ಲಿ ಬಂದು ತುಪ್ಪದ ಜೊತೆಗೆ ಒಂದು ಬಂಗಾರದ ಉಂಗುರವನ್ನು ಯೋಗ್ಯ ಮತ್ತು ದಾನ ತೊಗೊಳ್ಳುವವರಿಗೆ ಅಪವಾದ ಇರಬಾರದು, ಅಂಥ ಅಪವಾದದಿಂದ ಮುಕ್ತರಾದ ವ್ಯಕ್ತಿಗಳಿಗೆ ದಾನ ಮಾಡಿದರೆ ವಿಶೇಷವಾಗಿ ಭಗವಂತನ ಅನುಗ್ರಹ ಸಂಪಾದನೆ ಮಾಡಿಕೊಳ್ಬೋದು. ಸಂಭಾವಿತಸ್ಯ ಚಾಕೀರ್ತಿರ ಮರಣಾದತಿರಿಚ್ಯತೆ ಅಂತ. ಜೀವನದಲ್ಲಿ ಶೀಲವನ್ನೇ ರಕ್ಷಣೆ ಮಾಡಿಕೊಳ್ಳಬೇಕು, ಮಿಥ್ಯಾಪವಾದಗಳು ಶೀಲದ ಬಗ್ಗೆ ಬರಬಾರದು. ಇಂದ್ರದೇವರಿಗೆ ಶೀಲದ ಬಗ್ಗೆಯೇ ಅಪವಾದ ಬಂತು, ಅದನ್ನು ಪರಿಹಾರ ಮಾಡಿಕೊಂಡರು. ನಮ್ಮ ಬದುಕಿನಲ್ಲಿ ಏನೋ ಪಂಚಪಾತಕಗಳ ಬಗ್ಗೆ ಅಪವಾದಗಳು ಬರಬಾರದು, ವಿಶೇಷವಾಗಿ ಶೀಲ ಚಾರಿತ್ರ್ಯದ ಬಗ್ಗೆ ಅಪವಾದ ಬರಬಾರದು. ಅಂಥ ಅಪವಾದ ಏನಾದರೂ ಬಂದರೆ, ಅಪವಾದ ಅಂದರೆ ನಿಜವಾಗಿ ಅಪರಾಧ ಮಾಡಿಲ್ಲ, ಅಪರಾಧಿ ಅಂತ ಅಪವಾದ ಬಂದಿದೆ, ಅಂಥ ಅಪರಾಧಗಳನ್ನು ಪರಿಮಾರ್ಜನೆ ಮಾಡುವ ಸಾಮರ್ಥ್ಯ ಈ ಕ್ಷೇತ್ರಕ್ಕೆ ಇದೆ. ಇನ್ನು ನಿಜವಾಗಿ ಅಂಥ ಅಪರಾಧಗಳನ್ನು ಮಾಡಿದರೆ ಅಷ್ಟು ಸುಲಭವಾಗಿ ಈ ಕ್ಷೇತ್ರಕ್ಕೆ ಬಂದೇ ಪರಿಹಾರ ಆಗೋದಿಲ್ಲ. ಇನ್ನು ಅವರಿಗೆಲ್ಲ ಇನ್ನು ನೀವು ಅಪಚಾರಗಳನ್ನು ಮಾಡಿ ಶೀಲಭ್ರಷ್ಟರಾಗಿ ಈ ಕ್ಷೇತ್ರಕ್ಕೆ ಬಂದುಬಿಡಿ, ಇದೆಲ್ಲ ಅಪಚಾರದ ಮಾತು, ಹಾಗೆಲ್ಲ ಪರಿಹಾರ ಆಗೋದಿಲ್ಲ. ಮಿಥ್ಯಾಪವಾದಗಳಿದ್ರೆ ಪರಿಹಾರ ಮಾಡುವ ಪುಣ್ಯಭೂಮಿ ಈ ಕ್ಷೇತ್ರ. ಇಂಥ ಕ್ಷೇತ್ರದಲ್ಲಿ ಆಶ್ವಯುಜ ಶುದ್ಧ ವಿಜಯದಶಮಿ ಮರುದಿವಸ ಖರೀದಿನ ಬಂದು ನಾವು ವಿಶೇಷವಾಗಿ ಇಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲ ಭಕ್ತರಿಗೆ ಬರುವ, ವೈಷ್ಣವರಿಗೆ ಬರುವ ಮಿಥ್ಯಾಪವಾದಗಳನ್ನು ಭಗವಂತ ಮುಖ್ಯಪ್ರಾಣದೇವರ ಅಂತರ್ಯಾಮಿಯಾದ ಶ್ರೀರಾಮಚಂದ್ರ ಪರಿಹಾರ ಮಾಡಲಿ ಅಂತ ಈ ಪ್ರಸನ್ನ ಸಂಧ್ಯಾಕಾಲದಲ್ಲಿ ಪ್ರಾರ್ಥನೆ ಮಾಡೋಣ. ಹರೇರ್ ಮಹಾಶ್ರೀ.